ಮಿಸ್ತಾ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ ಮುಂಚೆ ನಾನು ಕೆಲವು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೈಡೇ ಏನಾಗಿದೆ ಅಂತ ನಮಗೆ ಎಲ್ರಿಗೂ ಗೊತ್ತಿದೆ. ಸೊ ಮತ್ತೆ ನಾನು ಅದನ್ನೇ ಮಾತಾಡೋಕ್ಕೆ ಹೋಗಲ್ಲ. ಬಟ್ ನಾನು ನನ್ನ ಕೆಲವು ಒಂದು ಪರ್ಸನಲ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಇದ್ದೀನಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ. ನನಗೆ ಆ ವರ್ಡ್ ಅಪ್ಪು ಅಂದ್ರೇ ತುಂಬ ಮನಸ್ಸಿಗೆ ತುಂಬಾ ಹತ್ರ, ಯಾಕಂದರೆ ನನ್ನ ಅಣ್ಣನ ಪೆಟ್ ನೇಮ್ ಅಂದರೆ ಅಡ್ಡ ಹೆಸರು ಏನಂತ ಹೇಳ್ತಾರೆ ನಿಕ್ ನೇಮ್, ಅದು ನನ್ನ ಅಣ್ಣನ ಹೆಸರು ಕೂಡ ಅಪ್ಪುನೇ. ಸೊ ನಮಗೆ ಯಾವಾಗಲೂ ಅಪ್ಪು ಅಂದ ತಕ್ಷಣ ನಮಗೆ ಅಣ್ಣ ನೆನಪಾಗ್ತಾನೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಕೂಡ ನಾವು ಟಿ ವಿ ಎಲ್ಲ ನೋಡುವಾಗ ಪುನೀತ್ ರಾಜ್ಕುಮಾರ್ ಅವರು ಸ್ಕ್ರೀನಲ್ಲಿ ಎಲ್ಲ ಬಂದಾಗ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಿದ್ರು, ನೋಡಿ ಅವ್ರ ಮನೇಲಿ ಒಂದು ಅಪ್ಪು ನಮ್ಮ ಮನೇಲಿ ಒಬ್ಬರು ಅಪ್ಪು ಅಂತ. ಸೊ ತುಂಬಾ ಇದು ಶಾಕಿಂಗ್ ನ್ಯೂಸ್ ಎಲ್ರಿಗೂ. ಸೊ ನಾನು ಓದಿದ್ದು ಮೀಡಿಯಾ ಇನ್ ಕಮ್ಯುನಿಕೇಷನ್ ಜರ್ನಲಿಸಮ್. ಸೊ ನಾನು ಮೀಡಿಯಾ ಬ್ಯಾಕ್ಗ್ರೌಂಡ್ ಆದ ಕಾರಣ ನನ್ನ ಕೆಲಸ ಕೂಡ ನಾನು ಬ್ಯಾಂಗ್ಳೂರಲ್ಲಿ ಮಾಡುವಾಗ ನಾವು ಹಲವು ಸೆಲೆಬ್ರಿಟೀಸ್ ಆಗಿರ್ಬೋದು, ಮಾಡೆಲ್ಸ್, ಇನ್ಫ್ಲೂಯೆನ್ಸರ್ಸ್ ಆ್ಯಂಡ್ ಟಿ ವಿ ಚಾನೆಲ್ಸ್ ಅವ್ರು ಇರ್ತಾರಲ್ಲ, ಅವ್ರ ಜೊತೆ ಎಲ್ಲ ನಮಗೆ ಕನೆಕ್ಷನ್ ಇದ್ದೇ ಇರುತ್ತೆ. ಬಿಕಾಸ್ ನಮ್ಮ ಈವೆಂಟ್ಸ್ ಎಲ್ಲ ಏನಿರುತ್ತೆ ನಾವು ಅವರಿಗೆಲ್ಲ ಕರಿಬೇಕಾಗತ್ತೆ, ಕೆಲವು ಈವೆಂಟ್ಸ್ಗೆಲ್ಲ ಇನ್ವೈಟ್ ಮಾಡಬೇಕಾಗತ್ತೆ. ಸೊ ನಾನು ಕೆಲಸ ಮಾಡುವಾಗ ನಾನು ಕೆಲವು ಸೆಲೆಬ್ರಿಟೀಸ್ ಆಗಿರ್ಬೋದು, ಇನ್ಫ್ಲೂಯೆನ್ಸರ್ಸ್, ಬ್ಲಾಗರ್ಸ್, ಮಾಡೆಲ್ಸ್ ಅವರಿಗೆಲ್ಲ ಮೀಟ್ ಮಾಡಿದ್ದೆ. ಬಟ್ ಪುನೀತ್ ರಾಜ್ಕುಮಾರ್ ಅವರಿಗೆ ನನಗೆ ಯಾವಾಗಲೂ ಮೀಟ್ ಮಾಡೋದು ವರ್ಕ್ ವೈಸ್ ಏನು ಅಪರ್ಚುನಿಟಿ ಸಿಗಲಿಲ್ಲ. ಆದರೆ ನನ್ನ ಫ್ರೆಂಡ್ ಪುನೀತ್ ಅವರ ರಿಲೇಟಿವ್ ಆಗಿದ್ದು, ನನ್ನ ಫ್ರೆಂಡ್ ಅವರ ತಾಯಿಯ ಕಡೆಯಿಂದ ಅವರು ರಿಲೇಷನ್ ಆಗಿದ್ದರು. ಸೊ ಅವರು ಎಲ್ಲ ಪ್ರತಿ ವೀಕೆಂಡ್ ಪುನೀತ್ ಅವರ ಮನೆಗೆ ಹೋಗ್ತಿದ್ರು, ಯಾಕಂದರೆ ಅವರು ಸಂಡೇ ಅಂದರೆ ಮನೆಯಲ್ಲೇ ಇರ್ತಾ ಇದ್ದಂತೆ, ಯಾವ ಶೂಟಿಂಗ್ ಕೂಡ ಅವರು ಸ್ಕೆಡ್ಯೂಲ್ ಮಾಡ್ತಾ ಇರಲಿಲ್ಲಂತೆ, ಯಾಕಂದರೆ ಅವರು ಫ್ಯಾಮಿಲಿ ಪರ್ಸನ್ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಅವರು ಸ್ಯಾಟರ್ಡೇ ಅಂದರೆ ಮನೆಯಲ್ಲೇ ಇರ್ತಾ ಇದ್ರಂತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು, ಅವರಿಗೆ ಅಷ್ಟು ಇಷ್ಟ ಆಗಿದ್ದಂತೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನು. ಸೊ ನನಗೆ ಕರೆದಿದ್ರು, ನಾನು ಫಸ್ಟ್ ಟೈಮ್ ಕರೆದಾಗ ಏನು ಹೋಗಿಲ್ಲ, ಸೆಕೆಂಡ್ ಟೈಮು ಅನ್ಸುತ್ತೆ ನಾನು ಹೋಗಿಲ್ಲ, ಬಟ್ ಸೆಕೆಂಡು ಥರ್ಡ್ ಟೈಮ್ ಯಾವಾಗಲೂ ಒಂದ್ಸಲಿ ನನಗೆ ಇನ್ನೂ ನೆನಪಿದೆ. ಮಾರ್ಚ್ 17th ಅವರ ಬರ್ಡೇ ಆಗಿತ್ತು 2018. ಸೊ ಆವಾಗ ಕೂಡ ನನ್ನ ಫ್ರೆಂಡ್ಸ್ ನನಗೆ ಕರೆದಿದ್ರು ಆ್ಯಂಡ್ ಬೇರೆ ಫ್ರೆಂಡ್ಸಿಗೂ ಕೂಡ ಕರೆದಿದ್ರು, ನನಗೆ ಹೋಗ್ತಾ ಇದ್ದೀನಿ ಅವರ ಬರ್ಡೇ ಇವತ್ತು ಅಂತ. ಆವಾಗ ಸಂಜೆ ಆಗಿತ್ತು, ನಾವೆಲ್ಲ ಕೇಳಿದ್ವಿ ಏನು ಇಷ್ಟೊತ್ತಿಗೆ ಹೋಗ್ತಾ ಇದೆಯಾ ಅಂದರೆ, ಸಂಜೆ ಅಂದರೆ ಅವರೆಲ್ಲ ಪಾರ್ಟೀಸಿಗೆಲ್ಲ ಹೋಗ್ತಾರಲ್ಲ ಅಂತ ಅವರಿಗೆ. ಸೊ ಅವ್ರು ಹೇಳಿದ್ರು ಇಲ್ಲ ಇಲ್ಲ ಅವ್ರ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಾರಂತ ಆಯ್ತಂತ ಹೇಳಿದ್ವಿ. ಸೊ ನೆಕ್ಸ್ಟ್ ಡೇ ಅವ್ರು ಬಂದಾಗ ನಾನು ಫೋಟೋಸ್ ಎಲ್ಲ ಕೇಳಿದೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಪುನೀತ್ ಅವರ ರಿಲೇಟಿವ್ ಅಂತ ನನಗೆ ಮೊದಲೇ ಗೊತ್ತಿತ್ತು, ಆದರೆ ನಾನು ಅವರಿಗೆ ಯಾವಾಗಲೂ ಕೇಳಿರಲಿಲ್ಲ ಅವರ ಫೋಟೋ ತೋರಿಸಿ, ಮನೆ ತೋರಿಸು, ಇಲ್ಲ ಅವರ ಅವ್ರಿಗೆ ಜೊತೆ ಮೀಟ್ ಮಾಡಿಸಿ ಅಂತ. ಬಟ್ ಬರ್ಡೇ ಅಲ್ವಾ, ಸೊ ಸೆಲೆಬ್ರಿಟೀಸ್ ಬರ್ಡೇ ಹೇಗೆ ಸೆಲೆಬ್ರೇಟ್ ಮಾಡ್ತಾರಂತ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಅದಕ್ಕೆ ಬರ್ಡೇ ಫೋಟೋಸ್ ಎಲ್ಲ ಕೇಳಿದಾಗ ಹೀಗೆ ಫೋಟೋಸ್ ನೋಡ್ತಾ ಇದೆ, ಆ್ಯಂಡ್ ಅವರ ಫೋಟೋಸ್ ಅಂದರೆ ನೋಡುವಾಗ ಗೊತ್ತಾಯ್ತು ಅವರು ಎಷ್ಟು ಸಿಂಪಲ್ ಅಂತ. ಅವರ ಬರ್ಡೇ ವೆರಿ ಸಿಂಪಲ್, ಒಂದು ಜಸ್ಟ್ ಕೇಕ್ ಮತ್ತು ಮನೆಯಲ್ಲೇ ಮಾಡಿದಂಥ ಅಡುಗೆ, ಅವರಿಗೆ ಮನೆಯಲ್ಲೇ ಮಾಡಿದ ಅಡುಗೆ ಅಂದರೆ ತುಂಬ ಇಷ್ಟ ಇದ್ದಂತೆ, ಆ್ಯಂಡ್ ಫ್ಯಾನ್ಸ್ ಜೊತೆ ಕೇಕ್ ಕಟ್ಟಿಂಗ್ ಸೆಷನ್ ಅಷ್ಟೇ, ಆ್ಯಂಡ್ ಊಟ ಆದಮೇಲೆ ಮಧ್ಯಾಹ್ನ ಟೈಮ್ಸ್ ಮಧ್ಯಾಹ್ನ ಫ್ರೆಂಡ್ಸ್ ಆ್ಯಂಡ್ ಕ್ಲೋಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದಾರಂತೆ ಫುಲ್ ಡೇ. ಬರ್ಡೇ ಆ್ಯಂಡ್ ಸಂಡೇ ಸ್ಪೆಷಲಿ, ಸಂಡೇಸ್ ಅವರು ಶೂಟಿಂಗ್ ಎಲ್ಲ ತೊಗೊಳ್ತಾ ಇರಲಿಲ್ಲ ಅಂತೆ, ಯಾವುದು ಸ್ಕೆಡ್ಯೂಲ್ ಮಾಡ್ತಾ ಇಲ್ಲ, ಎಮರ್ಜೆನ್ಸಿ ಇದ್ದರೆ ಮಾತ್ರ ಹೋಗ್ತಾ ಇರಂತೆ. ಸೊ ಆ್ಯಂಡ್ ಅವರ ಬರ್ಡೇಸ್ ಫೋಟೋ ನೋಡುವಾಗ ಒಂದೊಂದು ಕ್ಯಾಂಡಿಡ್ ಫೋಟೋ ಇತ್ತು. ಸೊ ಅವರು ಜಸ್ಟ್ ಅವರ ಸೋಫಾ ಮೇಲೆ ಕೂತ್ಕೊಂಡು ಯಾರೋ ಹತ್ರ ಮಾತಾಡ್ತಿದ್ದಾರೆ. ಸೊ ಅವರು ಮಾತಾಡುವಾಗ ನಗಾಡ್ತಾ ಇದ್ದಾರೆ. ಸೊ ಆ ಒಂದು ಅವರ ಸ್ಮೈಲ್ ಇದೆ ಅಲ್ವಾ, ಇನ್ನೂ ನನ್ನ ಕಣ್ಣು ಮುಂದೆ ಇದೆ ಆ ಫೋಟೋ ಸ್ಪೆಷಲಿ. ಅವರು ನಾರ್ಮಲಿ ಹೇಗೆ ಅವರು ಯಾವಾಗಲೂ ಒಂದು ಟಿ ಶರ್ಟ್ ಮತ್ತು ಶಾರ್ಟ್ಸ್ ಹಾಕಿ ಕೂತ್ಕೋತಾರೆ ಎಲ್ಲ ಇರ್ತಾರೆ, ಅದೇ ಸೇಮ್ ಒಂದು ಸಿಂಪಲ್ ಬರ್ಡೇ ದಿನ ಆದರೂ ಕೂಡ ಒಂದು ಸಿಂಪಲ್ ಶಾರ್ಟ್ಸ್ ಆ್ಯಂಡ್ ಟಿ ಶರ್ಟ್ ಹಾಕಿ ಕೂತ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡು ಮಾತಾಡ್ತಿದ್ದಾರೆ. ನನಗೆ ಆಗ ನೋಡಿ ಶಾಕ್ ಆಯಿತು, ಇಷ್ಟು ದೊಡ್ಡ ಸೆಲೆಬ್ರಿಟಿ ಆಗಿ ಇಷ್ಟು ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತಾರ ಅಂತ. ಸೊ ನಾನು ಬ್ಯಾಂಗ್ಳೂರಿಂದ ಡೆಲ್ಲಿಗೆ ಮೂವ್ ಆದೆ, ಡೆಲ್ಲಿಯಿಂದ ಮನೆಗೆ ಬಂದೆ. ಸೊ ಮನೆಯಲ್ಲಿ ಇದ್ದಾಗ ನಾನು ಕನ್ನಡದ ಕೋಟ್ಯಾಧಿಪತಿ ಶೋ ನೋಡ್ತಾ ಇದ್ದೆ, ನಾನು ನನ್ನ ಅಮ್ಮ ತಂದೆಯವರೆಲ್ಲ ಸೇರಿ. ಸೊ ಕನ್ನಡದ ಕೋಟ್ಯಾಧಿಪತಿ ಶೋ ನೋಡುವಾಗ ನನಗೆ ಶಾಕ್ ಆಯಿತು, ಯಾಕಂದರೆ ಇವೊಂದು ಇಟ್ ವಾಸ್ 2018-19 ಆದರೂ ಕೂಡ ನಾನು ಪುನೀತ್ ಅವರು ಅಷ್ಟು ಮೂವೀಸ್ ನೋಡಿರಲಿಲ್ಲ, ಜಸ್ಟ್ ಏನು 4-5 ಮೂವೀಸ್ ನೋಡಿದ್ದೆ. ಆದರೆ ಅವರ ಸಾಂಗ್ಸ್ಗಳನ್ನೆಲ್ಲ ಕೇಳ್ತಾ ಇದ್ದೆ, ನನಗೆ ಅವ್ರ ಸಾಂಗ್ಸ್ ತುಂಬ ಇಷ್ಟ ಆಗ್ತಾ ಇತ್ತು. ಕನ್ನಡದ ಕೋಟ್ಯಾಧಿಪತಿ ನೋಡಿದ ಮೇಲೆ ನಾನು ಅವರ ಫ್ಯಾನ್ ಆಗಿ ಹೋಗಿಬಿಟ್ಟೆ, ಯಾಕಂದರೆ ದ ವೇ ಈ ಯೂಸ್ ಟು ಕಂಡಕ್ಟ್ ದ ಶೋ ಅಂದರೆ ಅವರು ಆ ನಡ್ಸು ಕೊಡುವಂಥ ರೀತಿ ಇತ್ತಲ್ಲ ಆ ಶೋ, ಅದು ನೋಡಿ ನನಗೆ ತುಂಬ ಇಷ್ಟ ಆಯಿತು ಅವರು. ಆ್ಯಂಡ್ ಯಾರೇ ಬರಲಿ ಶೋ ಮೇಲೆ, ಒಂದು ಕಾಮನ್ ಪರ್ಸನ್ ಬಂದರೂ ಕೂಡ ಅವರಿಗೆ ಎಷ್ಟು ರೆಸ್ಪೆಕ್ಟಿಂದ ಅವರು ನೋಡ್ಕೊಳ್ತಾ ಇದ್ರು, ಅದೆಲ್ಲ ನೋಡಿ ನನಗೆ ತುಂಬ ಇಷ್ಟ ಆಯಿತು ಅವರು. ಅದಕ್ಕೆ ಆವಾಗ ನಾನು ಥಿಂಕ್ ಮಾಡ್ತಾ ಇದ್ದೆ, ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗ ಹೋಗಬೇಕಿತ್ತು ಇವರಿಗೆ ಮೀಟ್ ಮಾಡಲಿಕ್ಕೆ, 2-3 ಸತಿ ಚಾನ್ಸ್ ಇದ್ದರೂ ಕೂಡ ನೋಡಿ ನಾನು ಹೋಗಿಲ್ಲ.
ಅನ್ಸತ್ತೆ ಅದು ನನ್ನ ಫೇತ್ ನನ್ನ ಇದರಲ್ಲಿ ಬರ್ತಿರ್ಲಿಲ್ಲ ಅನ್ಸುತ್ತೆ. ಚಾನ್ಸ್ ಬರ್ತೇ ಇದ್ರು ಕೂಡ ಅವರಿಗೆ ಮೀಟ್ ಮಾಡುವಂಥದ್ದು ನನಗೆ ಆಗಲಿಲ್ಲ. ಈಗ ನಾನು ವಾಪಸ್ ಬ್ಯಾಂಗ್ಳೂರ್ ಹೋಗಿ ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿದ್ರು ಕೂಡ ಹೀಗೆ ಅವರಿಗೆ ಮೀಟ್ ಮಾಡೋಕ್ಕೆ ಆಗಲ್ಲ. ಸೊ ನಾನು ಹೇಳೋದು ಏನಂದರೆ, ನಿಮಗೆ ಏನಾದರೂ ಅಪರ್ಚುನಿಟೀಸ್ ಇಲ್ಲ ಚಾನ್ಸ್ ಏನಾದರೂ ಸಿಕ್ಕಾಗ, ಯಾವುದರಲ್ಲಿ ಆಗಿರ್ಬೋದು ಸ್ಟಡೀಸ್ ವರ್ಕ್ ಏನೇ ಆಗಿರ್ಬೋದು ಸಿಕ್ಕಾಗ ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡಿಕೊಳ್ಳಿ. ಆ್ಯಂಡ್ ನಗ್ನಗ್ತಾ ಇರಿ, ಎಲ್ಲರ ಜೊತೆ ಖುಷಿಯಾಗಿರಿ. ಜೆಲೆಸಿ ಆಗಿರ್ಬೋದು ಸಿಟ್ಟಾಗಿರ್ಬೋದು ಅದೆಲ್ಲ ಸುಮ್ಮನೆ ಯಾಕೆ ಅಲ್ವಾ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಹ್ಯಾಲೋವಿನ್ ಅಂದರೆ ಏನು? ಹ್ಯಾಲೋವಿನ್ ಅಂದರೆ ನಮ್ಮ ಭಾರತದಲ್ಲಿ ಇಂಡಿಯಾದಲ್ಲಿ ನಮಗೆ ಹೇಗೆ ಅಮಾವಾಸ್ಯೆ ಇರುತ್ತೆ, ಮಹಾಲಯ ಅಮಾವಾಸ್ಯೆ. ಸೊ ಒನ್ಸ್ ಇನ್ ಅ ಇಯರ್ ನಾವು ಮಹಾಲಯ ಅಮಾವಾಸ್ಯೆ ಸೆಲೆಬ್ರೇಟ್ ಮಾಡ್ತೀವಲ್ಲ, ಅದರಲ್ಲಿ ನಾವು ಏನು ಮಾಡ್ತೀವಂದರೆ ಯಾರೆಲ್ಲ ನಮ್ಮ ಹಿರಿಯರಾಗಿರ್ಬೋದು ಕಿರಿಯರಾಗಿರ್ಬೋದು ಯಾರೆಲ್ಲ ನಮ್ಮ ಜೊತೆ ಇಲ್ಲ ಅವರಿಗೆಲ್ಲ ನಾವು ಪೂಜೆ ಸಲ್ಲಿಸ್ತೀವಿ, ಪ್ರಾರ್ಥನೆ ಎಲ್ಲ ಮಾಡ್ತೀವಿ, ಪ್ರೇಯರ್ ಎಲ್ಲ ಮಾಡ್ತೀವಿ. ಅದೇ ಥರ ಹ್ಯಾಲೋವಿನ್ ಕೂಡ ಹಾಗೇನೆ. ಸೊ ಇವರು ಏನು ಮಾಡ್ತಾರಂದರೆ, ಅವರ ಡೆಡ್ ಸೋಲ್ಸ್ ಇರ್ತಾರಲ್ಲ, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಡೆಡ್ಡಿಗೆ ವರ್ಷಿಪ್ ಅಂದರೆ ಪ್ರೇಯರ್ ಮಾಡ್ತಾರೆ, ಅದೇ ಇಲ್ಲಿ ಹ್ಯಾಲೋವಿನ್ ಅಂತ ಕರೀತಾರೆ. ಇಲ್ಲಿ ಏನಂದರೆ ಅವರು ಆ ದಿನ ಫುಲ್ ಕಾಸ್ಟ್ಯೂಮ್ ಎಲ್ಲ ಹಾಕೋತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಲಿ ಸ್ಕೇರಿ ಭಯ ಪಡುವಂಥ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಡ್ತಿದ್ರು ಮುಂಚೆ ಎಲ್ಲ. ಈಗ ಎಲ್ಲ ಕಾಮನ್ ಆಗಿ ಮಕ್ಕಳಿಗೆಲ್ಲ ಪಿಜ್ಜಾ ಆಗಿರ್ಬೋದು ಡೋನಟ್ ಅದು ಇದೆಲ್ಲ ಹಾಕಿ ಕಾಸ್ಟ್ಯೂಮ್ಸ್ ಹಾಕ್ತಾರೆ, ಮ್ಯಾಗಿ ಅದೆಲ್ಲ. ಬಟ್ ಆ್ಯಕ್ಚುಲಿ ಬಂದ್ಬಿಟ್ಟು ಅದು ಸ್ಕೇರಿ, ಯಾಕಂದರೆ ನೀವು ಸೋಲ್ಸಿಗೆ ವರ್ಷಿಪ್ ಮಾಡ್ತೀರ, ಪ್ರೇಯರ್ ಮಾಡ್ತೀರಲ್ವ ಅದಕ್ಕೆ. ಸೊ ಅದೇ ಇಲ್ಲಿ ಹ್ಯಾಲೋವಿನ್ ಅಂತ ಕರೀತಾರೆ. ಇಲ್ಲಿ ಕೂಡ ಇವರು ಹ್ಯಾಲೋವಿನ್ ಒನ್ಸ್ ಇನ್ ಅ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅಕ್ಟೋಬರ್ 31st ಎವ್ರಿ ಇಯರ್ ಹ್ಯಾಲೋವಿನ್ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ 30th ಸ್ಟಾರ್ಟ್ ಆಗುತ್ತೆ, 1st November ತನಕ ಕೆಲವೊಬ್ಬರು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಆ್ಯಂಡ್ ಇದು ವಿಂಟರ್ ಬಿಗಿನಿಂಗ್ ಆಗುತ್ತೆ, ಸೊ ಅದು ಕೂಡ ಸಿಂಬಲೈಸ್ ಮಾಡುತ್ತೆ ಹ್ಯಾಲೋವಿನ್. ಸೊ ಆ್ಯಂಡ್ ಮಕ್ಕಳಿಗೆಲ್ಲ ಟ್ರಿಕ್ ಆರ್ ಟ್ರೀಟ್ ಅಂತ ಗೇಮ್ಸ್ ಎಲ್ಲ ಇರುತ್ತೆ, ಮಕ್ಕಳೆಲ್ಲ ಕಾಸ್ಟ್ಯೂಮ್ಸ್ ಹಾಕೊಂಡು ಬರ್ತಾರೆ, ಎಲ್ಲರೂ ಫ್ಯಾಮಿಲಿ ಕೂಡ ಫ್ಯಾಮಿಲಿ ಮೆಂಬರ್ಸ್ ದೊಡ್ಡವರು ಕೂಡ ಮಕ್ಕಳಿಗೋಸ್ಕರ ಹ್ಯಾಲೋವಿನ್ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡು ಬರ್ತಾರೆ, ಎಲ್ಲ ಒಟ್ಟಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಎಲ್ಲ ಮನೆಗಳಲ್ಲಿ ಅಂದರೆ ಯಾರಿಗೆಲ್ಲ ಇಷ್ಟ ಇರುತ್ತೆ ಅವರೆಲ್ಲ ಅವರ ಮನೆಯಲ್ಲಿ ಕ್ಯಾಂಡೀಸ್ ಎಲ್ಲ ಇಡ್ತಾರೆ. ಸೊ ಮಕ್ಕಳೆಲ್ಲ ಹೋಗಿ ದೊಡ್ಡವರು ಕೂಡ ಹೋಗಿ ಆ ಕ್ಯಾಂಡೀಸ್ ಎಲ್ಲ ತೊಗೋತಾರೆ, ಟ್ರಿಕ್ ಆರ್ ಟ್ರೀಟ್ ಅಂತ ಆ ಗೇಮ್ ಆಡ್ತಾರೆ. ಟ್ರಿಕ್ ಅಂದರೆ ಅವರು ಒಂದು ಅವರಿಗೆ ಸ್ಕೇರ್ ಅವರಿಗೆ ಭಯ ಪಡಿಸ್ಬೇಕು, ಇಲ್ಲಾಂದರೆ ಏನಾದರೂ ಟಾಸ್ಕ್ ಕೊಡ್ತಾರೆ ಅದು ಮಾಡಬೇಕು. ಟ್ರೀಟ್ ಅಂದರೆ ಕ್ಯಾಂಡೀಸ್ ಇರುತ್ತಲ್ವ ಅದು ಕೊಡ್ತಾರೆ ಅವರು. ಸೊ ಆ ಒಂದು ಸೆಲೆಬ್ರೇಷನ್ಗೆ ಇಲ್ಲಿ ಹ್ಯಾಲೋವಿನ್ ಅಂತ ಹೇಳ್ತಾರೆ. ಹ್ಯಾಲೋವಿನ್ ಅಂದ ತಕ್ಷಣ ಮತ್ತೊಂದು ಇಂಪಾರ್ಟೆಂಟ್ ನೆನಪಾಗೋದು ಪಂಪ್ಕಿನ್. ಸೊ ಇಲ್ಲಿ ಹ್ಯಾಲೋವಿನ್ 2 months ಇಲ್ಲ 1 month ಇರೋ ಮುಂಚೆನೆ ಪಂಪ್ಕಿನ್ ಪ್ಯಾಚ್ ಎಲ್ಲ ಹಾಕ್ತಾರೆ. ಸೊ ಪಂಪ್ಕಿನ್ ಪ್ಯಾಚಿಗೆ ಹೋಗಿ ನಾವು ಪಂಪ್ಕಿನ್ ತೊಗೊಂಡು ಬರ್ಬೋದು. ಆ್ಯಂಡ್ ಇಲ್ಲಿ ಮಕ್ಕಳಿಗೆಲ್ಲ ಪಂಪ್ಕಿನ್ ಕಾರ್ವಿಂಗ್ ಕಾಂಪಿಟೇಷನ್ ಎಲ್ಲ ಮಾಡ್ತಾರೆ, ಇದು ಸ್ಕೇರಿ ಕ್ರೋ ಅಂತ. ಸೊ ಈ ಥರ ಸ್ಕೇರಿ ಕ್ರೋ ಕೂಡ ಹಾಕಿ ಇಡ್ತಾರೆ ಮನೆ ಹೊರಗಡೆ ಎಲ್ಲ. ಇದು ನಮ್ಮ ಅಪಾರ್ಟ್ಮೆಂಟಲ್ಲಿ. ಸೊ ಈಗ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ ಹ್ಯಾಲೋವಿನ್ ಲೈಟಿಂಗ್ಸ್ ಆ್ಯಂಡ್ ಹ್ಯಾಲೋವಿನ್ ಡೆಕೋರ್ ನೋಡಲಿಕ್ಕೆ. ಈಗ ನೋಡ್ತಾ ಇರೋದು ನೀವು, ಇದು ಟಿಪಿಕಲ್ ಅಮೆರಿಕನ್ ಹೌಸಸ್, ಅಮೆರಿಕನ್ ಅವರ ಮನೆಗಳಿದ್ದು, ನಾವು ಇರೋದು ಇಂಡಿಯನ್ ಕಮ್ಯುನಿಟಿಯಲ್ಲಿ. ಸೊ ನಾವು ಈಗ ಇಲ್ಲಿ ನೋಡೋಕ್ಕೆ ಬಂದಿರೋದು ಅಮೆರಿಕನ್ ಕಮ್ಯುನಿಟಿ. ಸೊ ಅವರ ಮನೆಗಳು ನೋಡಿ ಹೇಗೆ ಅವರು ಡೆಕೋರೇಷನ್ ಮಾಡಿದ್ದಾರೆ ಹ್ಯಾಲೋವಿನ್ ಡೆಕೋರೇಷನ್, ಅದೇ ಸ್ಕೇರಿ ಸ್ಕೇರಿ ಭೂತ ಥರ ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ. ಸೊ ನಾನು ಇದು ಕಾರ್ ಒಳಗಡೆಯಿಂದನೇ ತಗೊಳ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಶೇಕ್ ಆಗ್ತಾ ಇದೆ ವಿಡಿಯೋ. ಈ ಮನೆ ಮುಂದೆ ಸ್ವಲ್ಪ ದೊಡ್ಡದಾಗಿ ಡೆಕೋರ್ ಮಾಡಿದ್ದಾರೆ ಇವರು, ಹ್ಯಾಲೋವಿನ್ ಸೆಟಪ್ ಮಾಡಿದ್ದಾರೆ ಹ್ಯಾಲೋವಿನ್ ನೈಟಿಗೆ. ಆ್ಯಂಡ್ ಇಲ್ಲಿ ನೋಡಿ ಇವರು ಮಕ್ಕಳೆಲ್ಲ ಇದ್ದಾರಲ್ಲ, ಫುಲ್ ಹ್ಯಾಲೋವಿನ್ ಕಾಸ್ಟ್ಯೂಮ್ ಹಾಕ್ಕೊಂಡು ಎಲ್ಲ ಓಡಾಡ್ತಿದ್ದಾರೆ. ಕತ್ಲಲ್ವ ಅದಕ್ಕೆ ಕಾಣಿಸ್ತಾ ಇಲ್ಲ, ನಾನು ಸ್ವಲ್ಪ ಬೆಳಕಿದ್ದಾಗ ಬಂದರೆ ನಿಮಗೆ ಎಲ್ಲ ಕ್ಲಿಯರ್ಲಿ ತೋರಿಸ್ತಾ ಇದೆ ಮಕ್ಕಳ ಕಾಸ್ಟ್ಯೂಮ್ಸ್ ಎಲ್ಲ. ದೊಡ್ಡವರು ಕೂಡ ಹಾಕ್ತಾರೆ ಇವ್ರು ನೋಡಿ, ಈ ಮಕ್ಕಳು ಬಾಯ್ಸ್ ಎಲ್ಲರೂ. ಬೇರೆಯವರು ಅವರಿಗೆ ನೋಡಿ ಹೆದರ್ಕೊಳ್ಳಿ ಅಂತ ಅವರು ಆ ಥರ ನಡೀತಾ ಹೋಗ್ತಾ ಇದ್ರು, ಈಗ ಸರಿಯಾಗಿ ನಡೀತಾ ಇದ್ದಾರೆ ಅಲ್ಲಿ ಹೋದ್ಮೇಲೆ. ಇದು ಅಕ್ಟೋಬರ್ 31st, ಸೊ ಹ್ಯಾಲೋವಿನ್ ನೈಟ್ ಅಫಿಷಲಿ. ಸೊ ಇವತ್ತು ತುಂಬಾ ಇದ್ದಿರತ್ತೆ, ಜನ ಇರ್ತಾರೆ ಇಲ್ಲಿ ಇವತ್ತು ರಾತ್ರಿ ಇವತ್ತೆಲ್ಲ. ಆ್ಯಂಡ್ ಇವರು ಬೇಗನೆ ಕ್ಲೋಸ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ಅವರು ಎಷ್ಟು ಸ್ಕೇರಿ ಆಗಿದೆ ಅಲ್ವಾ ರಾತ್ರಿ ಹೊತ್ತು ಇದು ನೋಡೋದಂದರೆ. ಆ್ಯಂಡ್ ಇದು ನೋಡಿ RIP ರೆಸ್ಟ್ ಇನ್ ಪೀಸ್, ಅದು ಗ್ರೇವ್ ಮೇಲೆ ಎಲ್ಲ ಹಾಕ್ತಾರಲ್ಲ ಅದು. ಆ್ಯಂಡ್ ಸ್ಕಲ್ಲೆಲ್ಲ ನೋಡಿ, ನೋಡಿದರೆ ಭಯ ಆಗುತ್ತೆ ಆ್ಯಕ್ಚುಲಿ. ಇದು ಫೇಕ್ ಹೊಗೆನ ಇಲ್ಲಿ ನೋಡಿ ಹೇಗೆ ಅವರು ಆನ್ ಮಾಡಿ ಇಟ್ಟಿದ್ದಾರೆ, ಸ್ವಲ್ಪ ಅದು ಸ್ಕೇರಿ ಫೀಲಿಂಗ್ ವೈಬ್ಸ್ ಬರಲಿ ಅಂತ. ಆ್ಯಂಡ್ ಇವರು ಕರಿತಾ ಇದ್ದಾರೆ ಎಲ್ರಿಗೂ, ಯಾಕಂದರೆ ಈಗ ಕ್ಲೋಸಿಂಗ್ ಟೈಮ್ ಬರ್ತಾ ಇದೆ, ಅದಕ್ಕೆ ಕ್ಯಾಂಡೀಸ್ ಎಲ್ಲ ಅವರು ಖಾಲಿ ಮಾಡಬೇಕಲ್ವ, ಎಲ್ರಿಗೂ ಕರೀತಾ ಇದ್ದಾರೆ.
ಸೊ ಎಷ್ಟು ಅವರು ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಇದಕ್ಕೆ ತುಂಬ ಸ್ಪೆಂಡ್ ಮಾಡ್ತಾರೆ, ಯಾಕಂದರೆ ಇವ್ರಿಗೆ ಇಲ್ಲಿ ಕಾಂಪಿಟೇಷನ್ ಇರುತ್ತೆ ಯಾರ ಮನೆ ಬೆಸ್ಟ್ ಹ್ಯಾಲೋವಿನ್ ಡೆಕೋರ್ ಮಾಡಿದಾರಂತ. ಸೊ ಒಬ್ಬರ ಮನೆಗಿಂತ ಇನ್ನೊಬ್ಬರ ಮನೆಯಲ್ಲಿ ಜಾಸ್ತಿ ಸ್ಕೇರಿ ಸ್ಕೇರಿ ಹಾರರ್ ಡೆಕೋರ್ ಸೆಟಪ್ ಮಾಡಿ ಇಡ್ತಾರೆ. ಇದೆಲ್ಲ ನೋಡಿ, ಸ್ಪೈಡರ್ ವೆಬ್ ಆ್ಯಂಡ್ ಸ್ಪೈಡರ್ ಸ್ಕಲ್. ಈ ಮನೆ ಅಂತೂ ಫುಲ್ ಸ್ಪೈಡರ್ ವೆಬ್ಬೆಯಲ್ಲೇ ಮುಳುಗು ಹೋಗಿಬಿಟ್ಟಿದೆ. ಜಾಸ್ತಿ ಲೈಟಿಂಗ್ ಇಲ್ಲ, ಸಿಂಪಲ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ, ಈ ಮನೆ ಮುಂದೆ ಜಸ್ಟ್ ಇದು ಮಾತ್ರ ಇಟ್ಟು ಬಿಟ್ಟಿದ್ದಾರೆ, ದೊಡ್ಡ ಭೂತ. ಈಗ ಇಬ್ರು ಹೋದ್ರಲ್ಲ, ಅವ್ರಿಗೆ ನೋಡಿದ್ರಲ್ಲ ನೀವು, ಅಮ್ಮ ಮಗಳು ಅನ್ಸತ್ತೆ. ಸೊ ಹಾಗೇನೆ ಇಲ್ಲಿ ಎಲ್ಲರೂ ರೆಡಿಯಾಗಿ ಬರ್ತಾರೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡು. ನನಗೆ ಇಬ್ರು ಮಾತ್ರ ಕಾಣಿಸಿದ್ರು, ಯಾಕಂದರೆ ಫುಲ್ ಡಾರ್ಕ್ ಇದೆ ಅಲ್ವಾ, ಇಲ್ಲಿ ಲೈಟಿಗೆ ಇದ್ದಿದ್ದಕ್ಕೆ ಅವರು ಸ್ವಲ್ಪ ವಿಸಿಬಲ್ ಇತ್ತು ಅವರ ಕಾಸ್ಟ್ಯೂಮ್ ಇಲ್ಲಿ. ಇಲ್ಲಿ ಈ ಮನೆ ಮೇಲ್ಗಡೆ ನೋಡಿ, ಮೇಲೆ ರೂಮಲ್ಲಿ ಕೂಡ ಅದು ಏನೋ 3D ಎಫೆಕ್ಟ್ ಹಾಕಿಟ್ಟಿದ್ದಾರೆ, ವಾಲ್ ಆರ್ಟ್ ಥರ ಏನೋ. ಅಲ್ಲಿ ಕೂಡ ಭೂತ ಥರ ಗೊಂಬೆಗಳು ಡ್ಯಾನ್ಸ್ ಮಾಡ್ತಾ ಇದೆ. ಆ್ಯಂಡ್ ಇದು ಕೂಡ ಒಂದು ದೊಡ್ಡ ಮನೆ ಇಲ್ಲಿ. ಆ್ಯಂಡ್ ಇವರು ಡೆಕೋರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಹ್ಯಾಲೋವಿನ್ ಇದು ಡೆಕೋರೇಷನ್. ಆ್ಯಂಡ್ ಇವರ ಇದು ಲೊಕೇಶನ್, ಇವರ ಮನೆ ಲೊಕೇಶನ್ ಎಲ್ಲ ಇವರು ಆನ್ಲೈನಲ್ಲಿ ಶೇರ್ ಮಾಡಿದ್ದಾರೆ. ಇವರ ಏನೋ ಕಾಂಪಿಟೇಷನ್ ಇರಬಹುದು, ಅದಕ್ಕೆ ಆನ್ಲೈನಲ್ಲಿ ಶೇರ್ ಮಾಡಿ ಎಲ್ರಿಗೂ ಬರಲಿಕ್ಕೆ ಹೇಳ್ತಾ ಇದ್ದಾರೆ. ಅಂದರೆ ಇವರೇ ಬಂದು ಟಾಫೀಸ್ ಎಲ್ಲ, ಅಂದರೆ ಅದು ಚಾಕ್ಲೇಟ್ ಸ್ಟ್ರೀಟ್ ಚಾಕ್ಲೇಟ್ಸ್ ಎಲ್ಲ ಕೊಡ್ತಾ ಇದ್ರು. ಬೇರೆ ಕಡೆ ಎಲ್ಲ ನಾವು ಹೋಗಿ ತೊಗೊಳ್ಬೇಕಿತ್ತು, ಇಲ್ಲಿ ಅವರೇ ಬಂದು ಕೊಡ್ತಾ ಇದ್ರು. ಸೊ ಇವ್ರದ್ದೇನೋ ಕಾಂಪಿಟೇಷನ್ ಇದೆ ಅನಿಸತ್ತೆ. ಇಲ್ಲಿ ನೋಡಿ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ, ಪಂಪ್ಕಿನ್ ಕಾರ್ವಿಂಗ್ ಅಂತ ಹೇಳಿದ್ನಲ್ಲ, ಅದೇ ಪಂಪ್ಕಿನ್ಗೆ ಕಣ್ಣು ಮೂಗು ಮತ್ತು ಬಾಯೆಲ್ಲ ಮಾಡ್ತಾರೆ, ಅದೇ ಕಾಂಪಿಟೇಷನ್ ಇರುತ್ತೆ ಇಲ್ಲಿ ಮಕ್ಕಳಿಗೆಲ್ಲ ಪಂಪ್ಕಿನ್ ಕಾರ್ವಿಂಗ್. ಈಗ ಇಲ್ಲಿ ಹೊರಗಡೆ ಬರ್ತಾ ಇದ್ದಾರಲ್ಲ ಮನೆಯಿಂದ, ಅವರು ಈ ಮನೆಯ ಓನರ್. ಸೊ ಅವರು ನೋಡಿ ಹ್ಯಾಲೋವಿನ್ಗೆ ಯಾವ ಥರ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ದಾರಂತ. ಈ ಥರ ಇಲ್ಲಿ ಇವರು ಸ್ಕೇರಿ ಥರ ಒಂದು ಮ್ಯೂಸಿಕ್ ಕೂಡ ಹಾಕಿರ್ತಾರೆ, ಸ್ಕೇರಿ ಸ್ಕೇರಿ, ಸ್ವಲ್ಪ ಭಯ ಆಗಲಿ ಅಂತ ಹೇಳ್ತಾರೆ. ಈ ಮನೆಯವರು ಇಲ್ಲೇ ಕೂತ್ಕೊಂಡು ಪಾರ್ಟಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ನೋಡಿ ಟ್ರಿಕ್ ಆರ್ ಟ್ರೀಟ್ ಅಂತ ಹಾಕಿದ್ದಾರೆ, ಕ್ಯಾಂಡೀಸ್ ಎಲ್ಲ ಇಟ್ಟಿದ್ದಾರೆ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ. ಈ ಮನೆಯಲ್ಲಿ ಯಾರು ಹೊರಗಡೆ ಇಲ್ಲ. ಆ್ಯಂಡ್ ಇಲ್ಲಿ ಹಾಕಿದ್ದಾರೆ ನೋಡಿ ಅವರು ಹೇಗೆ ಭೂತಗಳನ್ನ. ಆ್ಯಂಡ್ ಇಲ್ಲಿ ನೋಡಿ ಏನೋ ಡ್ರ್ಯಾಗನ್ ಏನೋ ಮಾಡಿದ್ದಾರೆ, ದೊಡ್ಡದು ರೆಡ್ ಕಲರ್. ಈ ಮನೆಯವರು ಸ್ಪೈಡರ್ ವೆಬ್ನ ಮಾಡಿದ್ದಾರೆ. ಆ್ಯಂಡ್ ಎಷ್ಟು ದೊಡ್ಡ ದೊಡ್ಡದಿದೆ ನೋಡಿ ಆ ಸ್ಪೈಡರ್ಗಳು. ಆ್ಯಂಡ್ ಇವರೆಲ್ಲ ಇಲ್ಲಿ ಸಿಟ್ಔಟಲ್ಲಿ ಕೂತ್ಕೊಂಡು ಈ ಮನೆಯವರು ಚೆನ್ನಾಗಿ ಪಾರ್ಟಿ ಮಾಡ್ತಾ ಇದ್ದಾರೆ, ಲೌಡ್ ಮ್ಯೂಸಿಕ್ ಪ್ಲೇ ಮಾಡಿ. ಆ ಮ್ಯೂಸಿಕ್ನ ನಾನು ಇಲ್ಲಿ ಮ್ಯೂಟ್ ಮಾಡಿದ್ದೀನಿ. ಇದು ಚೆನ್ನಾಗಿದೆ, ಫುಲ್ ಪಂಪ್ಕಿನ್ ಪಂಪ್ಕಿನ್. ಮನೆ ಮೇಲೇ ಅವರು ಲೈಟಿಂಗ್ ಬಿಟ್ಟಿದ್ದಾರೆ, LED ಅನಿಸತ್ತೆ ಇದು ಲೈಟಿಂಗ್. ಇಲ್ಲಿ ಸ್ಕಲ್ ಇಟ್ಟಿದ್ದಾರೆ, ಕಲರ್ ಕಲರ್ ಬುರುಡೆ. ಇದು ನೋಡಿನೇ ನನಗೆ ನಗು ಬರ್ತಾ ಇದೆ, ಎಷ್ಟು ಕಲರ್ ಕಲರ್ಫುಲ್ ಆಗಿದೆ ನೋಡಿ. ಇಲ್ಲಿ ಇದು ಮತ್ತೊಂದು ಏರಿಯಾ. ಸೊ ಈ ಏರಿಯಾದಲ್ಲಿ ತುಂಬ ಮನೆಗಳಿವೆ, ಆದರೆ ಈ ಮನೆಯಲ್ಲಿ ಇವರು ಮಾತ್ರ ಈ ಮನೆ ಮಾತ್ರ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ ಹ್ಯಾಲೋವಿನ್. ಮತ್ತು ಬೇರೆ ಅಷ್ಟು ಮನೆಗಳಿದ್ರೂ ಕೂಡ ಡೆಕೋರೇಟ್ ಮಾಡಿಲ್ಲ. ಆ್ಯಂಡ್ ಇವರು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಪರ್ಪಲ್ ಆರೆಂಜಸ್ ಚೆನ್ನಾಗಿ. ಇಲ್ಲಿ ಮ್ಯೂಸಿಕ್ ಇದೆ ಆ್ಯಕ್ಚುಲಿ, ಆ ಮ್ಯೂಸಿಕ್ನ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಸ್ಕೇರಿ ಆಗಿದೆ ಮ್ಯೂಸಿಕ್. ಈಗ ತೋರಿಸ್ತಾ ಇರೋದು ನಮ್ಮ ಕಮ್ಯುನಿಟಿ ಲೈಟಿಂಗ್ಸ್. ತುಂಬ ಮನೆಗಳಿವೆ, ಆದರೆ ನಾನು ಒಂದು ಎರಡು ಜಸ್ಟ್ ತೋರಿಸಿದ್ದೀನಿ. ಇದು ಡೈಲಿ ಕಲರ್ ಚೇಂಜ್ ಆಗ್ತಾ ಇರ್ತಿತ್ತು. ಆ್ಯಂಡ್ ಇಲ್ಲಿ ಇವರು ನೋಡಿ, ಇಲ್ಲಿ ಕೂಡ ಇವರು ವಾಲ್ ಮೇಲೆ ಅದನ್ನು ಬಿಟ್ಟಿದ್ದಾರೆ, ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಗೋಸ್ಟ್. ಇಲ್ಲಿ ಇಂಡಿಯನ್ಸ್ ಕೂಡ ಇದು ಸೆಲೆಬ್ರೇಟ್ ಮಾಡ್ತಾರೆ ಹ್ಯಾಲೋವಿನ್, ಯಾಕಂದರೆ ಮಕ್ಕಳಿಗೆಲ್ಲ ಸ್ಕೂಲಲ್ಲಿ ಕಾಂಪಿಟೇಷನ್ ಇರುತ್ತೆ, ಬೆಸ್ಟ್ ಹ್ಯಾಲೋವಿನ್ ಕಾಸ್ಟ್ಯೂಮ್ ಯಾರು ಹಾಕ್ತಾರೆ. ಆ್ಯಂಡ್ ಪಂಪ್ಕಿನ್ ಕಾರ್ವಿಂಗ್, ಟ್ರಿಕ್ ಆರ್ ಟ್ರೀಟ್ ಇರುತ್ತೆ, ತುಂಬ ಈವೆಂಟ್ಸ್ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಇಂಡಿಯನ್ಸ್ ಕೂಡ ಇಲ್ಲಿ ಮಕ್ಕಳೆಲ್ಲ ಇದ್ದವರು ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ನಾನು ಟ್ರೀಟ್ ಅಂತ ಹೇಳಿ
ಟ್ರಿಕ್ ಆರ್ ಟ್ರೀಟ್ ಹೇಳಬೇಕು. ಟ್ರೀಟ್ ಅಂತ ಹೇಳಿದರೆ ಈ ಥರ ಕ್ಯಾಂಡೀಸ್ ಕೊಡ್ತಾರೆ. ನನಗೆ ಇಷ್ಟು ಕ್ಯಾಂಡೀಸ್ ಸಿಕ್ಕಿತ್ತು ಇವತ್ತು ಈ ಪ್ಯಾಕೆಟ್ ಫುಲ್. ಮನೆಗೆ ಬರುವಷ್ಟರಲ್ಲಿ ಎಲ್ಲ ಅರ್ಧ ತಿಂದುಬಿಟ್ಟೆ. ಆ್ಯಂಡ್ ಆ ಪ್ಯಾಕೆಟ್ ಕೂಡ ನೋಡಿ, ಭೂತ ಎಲ್ಲ ಇದೆ ಆ ಪ್ಯಾಕೆಟ್ ಮೇಲೆ, ಸ್ಕೇರಿ ಥರ ಮಾಡಿದ್ದಾರೆ. ಆ್ಯಂಡ್ ಒಂದು ಸ್ಪೈಡರ್, ಕ್ಯೂಟ್ ಆದ ಒಂದು ಸ್ಪೈಡರ್ ರಿಂಗ್ ಕೂಡ ಸಿಕ್ಕಿದೆ. ಐ ಹೋಪ್ ನಿಮಗೆಲ್ಲ ಇವತ್ತಿನ ಈ ಬ್ಲಾಗ್ ಇಷ್ಟವಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್. ಆ್ಯಂಡ್ ಸೇಫ್ ಆಗಿರಿ ಆ್ಯಂಡ್ ಅಡ್ವಾನ್ಸ್ ಆಗಿ ಹ್ಯಾಪಿ ದೀಪಾವಳಿ. ದೀಪಾವಳಿ ದಿನ ಕೂಡ ಮತ್ತೆ ಬ್ಲಾಗ್ ಹಾಕ್ತೀನಿ, ಬಟ್ ಈಗಲೂ ಕೂಡ ಅಡ್ವಾನ್ಸ್ ಆಗಿ ಹ್ಯಾಪಿ ದೀಪಾವಳಿ. ಆ್ಯಂಡ್ ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣ.